लायन्स क्लब जिला गवर्नर वसंत कुमार शेट्टी अवरु नगर कोड्यालपल्लिनल्लिरुव लायन्स क्लब के भेटी नीडिदरु। ई वेळे बेंजन पदवु एंबल्लि बड़ कुटुंब के सेरिद महिळेगे मने हस्तांतर मत्तितर सेवा योजनेयल्लि पाल्गोंडरु। विविध क्षेत्रगळल्लि दुडियुत्तिरुव मूवरन्न गुरुतिसि सन्मान कार्यक्रमवु नडेयितु। बेंजन पदवु निवासी गुलाबी पूजार्थी बड़ कुटुंब के सेरिदु ऐदु वर्षगळ हिंदे लायन्स क्लब कोड्यालपैल 3.5 लक्ष रूपाय वेच्चदल्लि सिमेंट शीट मने निर्माणवन्न माडिदु। इंदु 5 लक्ष रूपाय वेच्चदल्लि शाश्वत मने निर्मिसि हस्तांतरिसलायितु। ಈ ವೇಳೆ ಮಾತನಾಡಿದ ರಾಜ್ಯಪಾಲರು ಬಡ ಕುಟುಂಬದ ಗುಲಾಬಿಯವರು ವಾಸಿಸಲು ಶಾಶ್ವತ ಸೂರಿಲ್ಲದೆ ಸಮಸ್ಯೆಯನ್ನ ಎದುರಿಸುತ್ತಿದ್ರು। ಇದನ್ನ ಅರಿತುಕೊಂಡು ಕೊಡ್ಯಾಲ್ಬೈಲ್ ಕ್ಲಬ್ ನೂತನ ಮನೆ ನಿರ್ಮಿಸಿಕೊಟ್ಟಿದೆ। ಅದಕ್ಕಾಗಿ ಅಧ್ಯಕ್ಷರ ಸಮೇತ ವಿವಿಧ ಪದಾಧಿಕಾರಿಗಳು ಅಭಿನಂದನಾರ್ಹರು। ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿರುವ ಸಂಘಟನೆ ಇಂತಹ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು। ಲಯನ್ಸ್ ಕ್ಲಬ್ ಕೊಡ್ಯಾಲ್ಬೈಲ್ ಮಂಗಳೂರು ಕೊಡ್ಯಾಲ್ಬೈಲ್ ಇವರು ನಮ್ಮ ಸೇವಾ ಕಾರ್ಯಕ್ರಮದಲ್ಲಿ ಪರ್ಮನೆಂಟ್ ಪ್ರಾಜೆಕ್ಟ್ ಕಾರ್ಯಕ್ರಮದಲ್ಲಿ ಒಂದು ಆರ್ಥಿಕವಾಗಿ ಹಿಂದುಳಿದ ಮತ್ತು ಹಲವಾರು ಮಕ್ಕಳ ಸಮಸ್ಯೆ ಮತ್ತು ಮಗುವಿಗೆ ಹೃದಯದ ಸಮಸ್ಯೆ ಎಲ್ಲ ಸಮಸ್ಯೆಗಳು ಇರುವಂತ ಒಂದು ಕುಟುಂಬಕ್ಕೆ ಒಂದು ಆಸರೆಯಾಗಿ ಒಂದು ಮನೆಯನ್ನು 3 ವರ್ಷದ ಹಿಂದೆ ಒಮ್ಮೆ ಕಟ್ಟಿಕೊಟ್ಟಿತ್ತು। 5 ವರ್ಷದ ಹಿಂದೆ ಕಟ್ಟಿಕೊಟ್ಟಿತ್ತು। ಆಗ ಸಿಮೆಂಟ್ ಶೀಟಿನ ಮೂಲಕ ಅಂಚನ್ನ ಮಾಡಿಕೊಟ್ಟಂತ ವ್ಯವಸ್ಥೆಯನ್ನು ಇವತ್ತು ಶಾಶ್ವತವಾದ ಸ್ಲ್ಯಾಬ್ ಹಾಕಿ ಕೊಟ್ಟು ಮನೆಗೆ ಒಂದು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಂಪೂರ್ಣ ಮಾಡಿ ಕೊಟ್ಟಿದ್ದಾರೆ। ಅದಕ್ಕಾಗಿ ನಾನು ಲಯನ್ಸ್ ಕ್ಲಬ್ ಕೊಡಿಯಲ್ಬೆನ್ನ ಎಲ್ಲ ಸದಸ್ಯರಿಗೆ ಒಂದು ಅಗತ್ಯ ಇರುವ ಒಂದು ಕುಟುಂಬಕ್ಕೆ ಸಹಾಯ ಮಾಡಿದಕ್ಕಾಗಿ ನಾನು ಜಿಲ್ಲೆಯ ಪರವಾಗಿ ಮತ್ತೆ ಎಲ್ಲ ಲಯನ್ಸ್ ಬಂಧುಗಳ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ। ಒಂದು ಅತ್ಯುತ್ತಮ ಕೆಲಸ ಲಯನ್ಸ್ ಕ್ಲಬ್ ಕೊಡಿಯಲ್ಬೈಲ್ ಮಾಡಿ ಕೊಟ್ಟಿದೆ ಅಂತ ಹೇಳಿ ಹೇಳ್ತಾ ಅವರ ಎಲ್ಲ ಸದಸ್ಯರಿಗೆ ಅವರ ಈ ಸೇವೆಗೆ ಅಭಿನಂದನೆಗಳು ಅಭಿವಂದನೆಗಳನ್ನು ಹೇಳ್ತಾ ಬಳಿಕ ಮಾತನಾಡಿದ ಅಧ್ಯಕ್ಷ ಮೋಹನ್ ಕೊಪ್ಪಲ ಅವರು ಸಮಾಜದ ಬಡ ನಿರ್ಗತಿಕ ಕುಟುಂಬಕ್ಕೆ ಆಸರಿಯಾಗಬೇಕೆಂಬ ಉದ್ದೇಶದಿಂದ ಲಯನ್ಸ್ ಕ್ಲಬ್ ಸುಮಾರು 8.5 ಲಕ್ಷಕ್ಕೂ ಹೆಚ್ಚು ಖರ್ಚು ಮಾಡಿ ಮನೆ ನಿರ್ಮಾಣವನ್ನ ಮಾಡಿದೆ। ಇದಕ್ಕಾಗಿ ಸಹಕರಿಸಿದ ಎಲ್ಲರಿಗೂ ಅಭಿನಂದನೆಗಳು। ಜಿಲ್ಲಾ ಗವರ್ನರ್ ಭೇಟಿಯ ಈ ದಿನದಂದು ಇಂತಹ ಭಾವಸ್ಪರ್ಶಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಖುಷಿ ನೀಡಿದೆ ಎಂದು ಹೇಳಿದರು। ಈ ಸಂದರ್ಭದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಸ್ವಚ್ಛತಾ ಕರ್ಮಿ ಬಿಸಿ ರೋಡ್ ಕುಪ್ಪಿಲ ನಿವಾಸಿ ಬಾಕಿ ಲಲಿತ ಕಲಾ ಆರ್ಟ್ಸ್ನಲ್ಲಿ 30 ವರ್ಷಗಳಿಂದಲೂ ಹೆಚ್ಚು ಪ್ರಸಾದನ ಕಲಾವಿದರಾಗಿ ದುಡಿಯುತ್ತಿರುವ ಬಂಟ್ವಾಳ ಕುಪ್ಪೆ ಪದವು ನಿವಾಸಿ ಯುವರಾಜ್ ಶಕ್ತಿನಗರ ಸ್ಮಶಾನದಲ್ಲಿ ಸ್ಮಶಾನ ಕಾಯುವ ಕಾಯಕ ನಡೆಸುತ್ತಿರುವ ಕುಲಶೇಖರ ನಿವಾಸಿ ಪದ್ಮ ಬಾಂಚನವರನ್ನ ಶಾಲು ಹೊದಿಸಿ ಚೆಕ್ ವಿತರಿಸಿ ಸನ್ಮಾನಿಸಲಾಯಿತು। ಜಿಲ್ಲಾ ರಾಜ್ಯಪಾಲ ವಸಂತ್ ಕುಮಾರ್ ಶೆಟ್ಟಿ ಖಜಾಂಚಿ ಶ್ರೀನಿವಾಸ್ ಪೂಜಾರಿ ಮೇಲ್ಕರ್ ವಲಯಾಧ್ಯಕ್ಷ ವಿಜಯ್ ಶೆಟ್ಟಿ ಕೊಡಿಯಾಲ್ಬೈಲ್ ಕ್ಲಬ್ ಅಧ್ಯಕ್ಷ ಮೋಹನ್ ಕೊಪ್ಪಲ ಕಾರ್ಯದರ್ಶಿ ವಿನೂತನ್ ಕೋಶಾಧಿಕಾರಿ ಲಯನ್ ಕಿಶೋರ್ ಡಿ ಶೆಟ್ಟಿ ನಿಕಟಪೂರ್ವ ಅಧ್ಯಕ್ಷ ಗೋಕುಲ್ ಕದ್ರಿ ಕದ್ರಿ ನವನೀತ್ ಶೆಟ್ಟಿ ಚಂದ್ರಹಾಸ್ ಶೆಟ್ಟಿ ಲಿಯೋ ಅಧ್ಯಕ್ಷೆ ಸಮೀಕ್ಷಾ ಪ್ರದೀಪ್ ಆಳ್ವ ಮಯೂರ್ ಸುಧಾಕರ್ ಆಳ್ವ ದೇವಾನಂದ್ ವೆಂಕಟೇಶ್ ಸುಧಾಕರ್ ಆಳ್ವ ಬ್ರಾಹ್ಮರಿ ರವಿ ಮತ್ತಿತರರು ಉಪಸ್ಥಿತರಿದ್ದರು। ಬ್ಯೂರೋ ರಿಪೋರ್ಟ್ ವಿ4 ನ್ಯೂಸ್ ಮಂಗಳೂರು।